ಹೆಚ್ಚಿನ ಸುದ್ದಿಗಾಗಿ ನ್ಯೂಸ್ 101 ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ. ಕಳೆದ 4-5 ತಿಂಗಳಿಂದ ಪ್ರಯಾಣಿಕರಿಲ್ಲದೆ ಬಣಗುಡುತ್ತಿದ್ದ ಗ್ರಾಮಾಂತರ ಬಸ್ ನಿಲ್ದಾಣ ಲಾಕ್ಡೌನ್ ಸಡಿಲಿಕೆ ಮಾಡಿರುವ ಹಿನ್ನೆಲೆ ಸಾರಿಗೆ ಬಸ್ಗಳತ್ತ ಪ್ರಯಾಣಿಕರು ಮುಖ ಮಾಡಿದ್ದಾರೆ. ಈ ಹಿಂದೆ ಬಸ್ಗಳಲ್ಲಿ ನಿರ್ದಿಷ್ಟ ಪ್ರಯಾಣಿಕರು ಮಾತ್ರ ಸಂಚರಿಸಬೇಕೆಂಬ ನಿಯಮವಿತ್ತು. ಇದೀಗ ನಿರ್ದಿಷ್ಟ ಪ್ರಯಾಣಿಕರು ಮಾತ್ರ ಸಂಚರಿಸಬೇಕೆಂಬ ನಿಯಮದಲ್ಲಿ ಸಡಿಲಿಕೆ ಮಾಡಿದ್ರಿಂದ 40-50% ನಷ್ಟು ಪ್ರಯಾಣಿಕರ ಸಂಖ್ಯೆ ಹೆಚ್ಚಳವಾಗಿದೆ. ಥರ್ಮಲ್ ಸ್ಕ್ರೀನಿಂಗ್, ಹ್ಯಾಂಡ್ ಸ್ಯಾನಿಟೈಸರ್ ಕೈಬಿಟ್ಟ ಸಾರಿಗೆ ಇಲಾಖೆ ಸ್ಟ್ಯಾಂಡಿಂಗ್ಗೆ ಅವಕಾಶವಿಲ್ಲ. ಉಳಿದಂತೆ ಆಸನಗಳ ಭರ್ತಿಗೆ ಅವಕಾಶ ಕಲ್ಪಿಸಿದೆ. ಆದರೆ ಮಾಸ್ಕ್ ಧರಿಸುವುದು ಕಡ್ಡಾಯ. ಮಾಸ್ಕ್ ಇಲ್ಲವಾದರೆ ಪ್ರಯಾಣಕ್ಕೆ ಅವಕಾಶವಿಲ್ಲ. ಗ್ರಾಮೀಣ ಭಾಗ ಸೇರಿದಂತೆ ಅಂತಾರಾಜ್ಯಕ್ಕೂ ಬಸ್ ಸೇವೆ ಆರಂಭವಾಗುತ್ತಿದ್ದು ಸಡಿಲಿಕೆ ಆಗುತ್ತಿದ್ದಂತೆ ಸಾರಿಗೆ ವ್ಯವಸ್ಥೆ ಸಹಜ ಸ್ಥಿತಿಯತ್ತ ಮರಳುತ್ತಿದೆ. ಅದನ್ನು ಈ ಥರ್ಮಲ್ ಸ್ಕ್ರೀನಿಂಗು ಮಾಡುವಂಥ ಒಂದು ಸಿಸ್ಟಮನ್ನು ಕೂಡ ಸ್ಟಾಪ್ ಮಾಡಿದ್ದೀವಿ. ಈಗ ಜನಗಳ ರೆಸ್ಪಾನ್ಸ್ ಸ್ವಲ್ಪ ಲಾಸ್ಟ್ ವೀಕ್ ಕಂಪೇರ್ ಮಾಡಿದ್ರೆ ಸ್ವಲ್ಪ ಇಂಪ್ರೂವ್ ಆಗ್ತಾ ಇದೆ. ಇನ್ನೂ ಸ್ವಲ್ಪ ಇಂಪ್ರೂವ್ ಆಗಬೇಕು. ಈಗ ನಮ್ಮ ಆಪ್ರೇಷನ್ ಅಟ್ಲೀಸ್ಟ್ ಒಂದು 40-45% ರೀಚ್ ಆಗಿದ್ದೀವಿ ನಾವು. ಇನ್ನೂ 55% ಅಷ್ಟು ರೀಚ್ ಆಗಬೇಕಾಗಿದೆ. ಆಮ ಲಾಸ್ಟ್ ವೀಕ್ ಕಂಪೇರ್ ಮಾಡಿದ್ರೆ ಬಸ್ಗಳನ್ನ ನಾವು ಜಾಸ್ತಿ ಮಾಡಿದ್ದೀವಿ. ಇಂಟರ್ ಸ್ಟೇಟ್ಗೂ ಗಾಡಿಗಳನ್ನ ಬಿಟ್ಟಿದ್ದೀವಿ. ಕೇರಳ ಕಡೆಗೆ ಓಣಂ ಹಬ್ಬದ ಪ್ರಯುಕ್ತ ನಾವು ಗಾಡಿಗಳನ್ನ ರಿಸರ್ವೇಷನ್ಗೆಲ್ಲ ಹಾಕಿದ್ವಿ. ನಮ್ಮ ಎರ್ನಾಕುಲಮ್ಮು, ಟ್ರಿವಾಂಡ್ರಮ್ಮು, ಕೊಟ್ಟಾಯಮ್ಮು ಎಲ್ಲ ಕಡೆಗೂ ಗಾಡಿಗಳು ಹಾಕಿದ್ವಿ. ಬಟ್ ಜನಗಳ ರೆಸ್ಪಾನ್ಸ್ ತೀರಾ ಕಡಿಮೆ ಇದ್ದಿದ್ದರಿಂದ ಗಾಡಿಗಳು ಆಪ್ರೇಟ್ ಆಗಲಿಲ್ಲ. ಈಗ ಆಂಧ್ರ ಕಡೆಗೆ ನಾವು ಈ ತಿರುಪತಿಗೆ ಗಾಡಿಗಳನ್ನ ಸ್ಟಾರ್ಟ್ ಮಾಡಿದ್ದೀವಿ ಆಪ್ರೇಷನ್. ಅಂತಾರಾಜ್ಯ ಈಗ ನಮ್ಮ ಮೈಸೂರಿಂದ ತಿರುಪತಿ ಮಾತ್ರ ಆಪ್ರೇಟ್ ಮಾಡ್ತಾ ಇದ್ದೀವಿ. ಬೆಂಗಳೂರಿಂದ ಕೋಲಾರ ಡಿವಿಷನ್ನು, ತುಮಕೂರು ಡಿವಿಷನ್ನು ಮತ್ತು ಬೆಂಗಳೂರು ಸೆಂಟ್ರಲ್ ಡಿವಿಷನ್ ಆ ಕಡೆಯಿಂದ ಆಂಧ್ರ ಕಡೆಗೆ ಜಾಸ್ತಿ ಬಸ್ಗಳು ಹೋಗ್ತಾ ಇದ್ದಾವೆ. ಇನ್ನು ತಮಿಳ್ನಾಡು ಕಡೆಗೆ ಯಾವುದೂ ಸ್ಟಾರ್ಟ್ ಆಗಿಲ್ಲ. ಅದು ಶಾರ್ಟ್ಲಿ ಮಸ್ಕು ಸ್ಟಾರ್ಟ್ ಆಗ್ಬೋದು. ಈಗ ಮೈಸೂರಿಂದ ನಮ್ಮ ಹುಣಸೂರುಪ್ಪೆಯಿಂದ ಒಂದು ಇದೊಂದು ಹೋಗ್ತಾ ಇದೆ ಅಷ್ಟೇ. ತಿರುಪತಿಗೆ ಒಂದು ಗಾಡಿ ಹೋಗ್ತಾ ಇದೆ. ಇನ್ನು ವಿತ್ ಇನ್ ದಿ ಸ್ಟೇಟ್ ನಾವು ಎಲ್ಲ ಕಡೆಗೂ ಈ ಒಂದು ಹಳ್ಳಿಗಳಿಗೂ ಕೂಡ ನಾವು ಸರ್ವಿಸಸ್ನ ಸ್ಟಾರ್ಟ್ ಮಾಡಿದ್ದೀವಿ. ನಮ್ಮ ಬಸ್ ಸ್ಟ್ಯಾಂಡಿಂದ ಆಲ್ಮೋಸ್ಟು ಈಗ 1,000 ಟ್ರಿಪ್ಸ್ ಆಗ್ತಾ ಇದೆ. ಮೊದಲು ಒಂದು 2,400 ಟ್ರಿಪ್ಸ್ ಆಗ್ತಾ ಇತ್ತು. ಈಗ